ಕೀರ್ತನೆ 27. ನಿರ್ಭೀತ ನಿರೀಕ್ಷೆ. ಕೇಡು ಮಾಡ ಬಂದರೆನಗೆ ಕೊಲೆಗಡುಕರು, ಎಡವಿ ಬಿದ್ದರು ತಾವೇ ಅಳಿದು ಹೋದರು. ಸೇನೆ ಸಮೇತ ಶತ್ರು ಬಂದರು ಎದೆಗುಂದೆನು, ಸಮರಕ್ಕೆರಗಿದರು ನಾ ಭರವಸೆಯಿಂದಿರುವೆನು. ನಾನೊಂದನ್ನು ಕೋರಿದೆ ಪ್ರಭುವಿನಿಂದ, ನಾನದನ್ನೇ ನಿರೀಕ್ಷಿಸಿದೆ ಆತನಿಂದ. ವಾಸಿಸಬೇಕು ಜೀವಮಾನವೆಲ್ಲ ನಾನಾತನ ಮಂದಿರದಲ್ಲಿ, ನಾ ತಲ್ಲೀನನಾಗಬೇಕು ಅಲ್ಲಾತನ ಪ್ರಸನ್ನತೆಯಲ್ಲಿ. ಕೇಡು ಕಾಲದಲ್ಲಿ ಅವಿತಿಸಿಡುವನು ನನ್ನನ್ನು ತನ್ನ ಗುಡಾರದಲ್ಲಿ, ಇರಿಸುವನು ಮರೆಯಾಗಿ ಗರ್ಭಗುಡಿಯಲ್ಲಿ ಸುರಕ್ಷಿತ ಶಿಖರದಲ್ಲಿ. ಸುತ್ತಲೂ ನೆರೆದಿಹ ಶತ್ರುಗಳ ನಡುವೆ ತಲೆ ಎತ್ತಿ ನಡೆವೆನು, ದೇವಾಲಯದೊಳು ಜಯ ಜಯ ಘೋಷದೊಡನೆ ಬಲಿಗಳನ್ನರ್ಪಿಸುವೆನು. ಪ್ರಭುವಿಗೆ ಹಾಡುವೆನು, ವಾದ್ಯ ನುಡಿಸುತ್ತಾ ಕೊಂಡಾಡುವೆನು. ಪ್ರಭು ನಿನಗೆ ಮೊರೆ ಇಡುವೆನು, ಕರುಣಿಸನಗೆ ಸದುತ್ತರವನು. ಅರಸನ್ನ ಮುಖದರ್ಶನವನು ಎಂದೆ ನೀನು, ಅರಸುವೆನು ಅದನೆ ಎಂದು ಮರುನುಡಿದೆ ನಾನು. ವಿಮುಖನಾಗಬೇಡ ಪ್ರಭು, ಕೋಪದಿಂದೆನ್ನ ತಳ್ಳಬೇಡಯ್ಯ. ರಕ್ಷಕ ದೇವ ಎನಗೆ ಸಹಾಯಕ, ದಾಸನ ಕೈಬಿಡಬೇಡಯ್ಯ. ಹೆತ್ತವರು ತೊರೆದು ಬಿಟ್ಟರೇನು, ಕರ್ತನು ಪೊರೆಯದಿರನು ನನ್ನನು. ಬೋಧಿಸನಗೆ ಪ್ರಭು ನಿನ್ನ ಮಾರ್ಗವನು, ಶತ್ರುರಹಿತ ಹಾದಿಯಲ್ಲಿ ನಡೆಸು ಎನ್ನನು. ತಳ್ಳಬೇಡೆನ್ನನು ವೈರಿಗಳ ವಶಕ್ಕೆ, ಸುಳ್ಳು ಸಾಕ್ಷಿಗಳು ಕ್ರೂರಿಗಳವರೆನಗೆ. ಪ್ರಭುವಿನೊಳಿತನು ನಾ ಕಾಣುವೆ ಜೀವಲೋಕದಳು, ನಾನಿಟ್ಟಿರುವೆ ನಂಬಿಕೆ ನಿರೀಕ್ಷೆ ಅದರಳು. ಪ್ರಭುವನು ಎದುರು ನೋಡುತ್ತಿರು ಮನವೇ, ಧೈರ್ಯದಿಂದ ನಿರೀಕ್ಷಿಸುತ್ತಿರು ಎದೆಗುಂದದೆ.